Hello everyone, Dr. Padmanabh Bhatt here. ಇವತ್ತು ನಾನು ಮಾತಾಡಲಿಕ್ಕೆ ಹೋಗುವಂತಹ ವಿಷಯ ಸ್ನೀಸಿಂಗ್, ಅಕ್ಷಿ, ಸೀನುವುದು, ಅಕ್ಷಿ ಅಂತ ಸೀನು ಬರುತ್ತಲ್ವ, ಅದಕ್ಕೆಲ್ಲ ತುಂಬ ಬಿಲೀಫ್ ಇದೆ. ಒಂಟಿ ಸೀನು ಬಂದರೆ ಅಪಶಕುನ, 5 ಸೀನು ಬಂದರೆ ಶುಭ ಶಕುನ, ಸೂಪರ್ಸ್ಟಿಷನ್ಗಳು ಒಂದಷ್ಟಿದೆ. ಬಟ್ ಸ್ನೀಸಿಂಗ್ ಅಥವಾ ಸೀನುವಿಕೆ, ಅಕ್ಷಿ, ಇದು ಏನು, ಯಾಕೆ ಬರ್ತದೆ ಎಂಬುದನ್ನು ಇವತ್ತು ತಿಳಿದುಕೊಳ್ಳೋಣ. ಸ್ನೀಸಿಂಗ್ ಅಂದರೆ ಏನು? ಇದು ನಮ್ಮ ಮೂಗಿನ ಒಳಗಡೆ ಯಾವುದಾದರೂ ನಮ್ಮ ದೇಹಕ್ಕೆ ಪಥ್ಯ ಆಗದಂಥ, ಇಷ್ಟವಾಗದಂತಹ ಒಂದು ಐಟಮ್ ಒಳಗೆ ಹೋದರೆ, ಐಟಮ್ ಅಂದರೆ ಉದಾಹರಣೆಗೆ ಡಸ್ಟ್ ಇರ್ಬೋದು, ಸ್ಮೋಕ್ ಇರ್ಬೋದು, ಅಥವಾ ಪೋಲನ್ ಅಂದರೆ ಗಾಳಿಯಲ್ಲಿ ಓಡಾಡುವಂತಹ ಪರಾಗ ರೇಣುಗಳು, ಈ ಫ್ಲವರಿಂಗ್ ಸೀಸನ್ನಲ್ಲಿ ಇರುತ್ತೆ, ಅದಾಗಿರ್ಬೋದು. ಯಾವುದೇ ಇರಿಟೇಷನ್ ಮಾಡುವಂಥ ಮೂಗಿನ ಪದರವನ್ನು ಇರಿಟೇಟ್ ಮಾಡುವಂತಹ ಯಾವುದೇ ಒಂದು ಪದಾರ್ಥ ಮೂಗಿನೊಳಗೆ ಹೋದರೂ ಕೂಡ ನಮ್ಮ ದೇಹ ಅದನ್ನು ಬಲವಂತವಾಗಿ ಹೊರಗೆ ನೂಕುತ್ತದೆ. ಹೇಗೆ ಬಾಯಿಯ ಮೂಲಕ ಒಳಗೆ ಹೋದಂತಹ ಪದಾರ್ಥಗಳನ್ನು ಕೆಮ್ಮಿಬಿಟ್ಟು ದೇಹ ಹೊರಗಡೆ ತಳ್ಳುತ್ತದೋ, ಹಾಗೆಯೇ ಮೂಗಿನ ಒಳಗಡೆ ಹೋಗುವಂತಹ ಯಾವುದೇ ದೇಹಕ್ಕೆ ಇಷ್ಟವಾಗದಂತಹ ಅಥವಾ ದೇಹಕ್ಕೆ ಸಹ್ಯವಾಗದಂತಹ ಪದಾರ್ಥ ಮೂಗಿನ ಮೂಲಕ ಒಳಗೆ ಹೋದರೆ ಆವಾಗ ದೇಹವು ಬಲವಂತವಾಗಿ ನಮ್ಮ ದೇಹದಲ್ಲಿ ಆಗುವಂತಹ ಒಂದು ರಿಫ್ಲೆಕ್ಸ್ ಆ್ಯಕ್ಷನ್, ಅಂದರೆ ಅದು ವಾಲಂಟ್ರಿ ಅಲ್ಲ, ಇನ್ವಾಲಂಟ್ರಿ, ತನ್ನಷ್ಟಕ್ಕಾಗುವಂಥದ್ದು. ಸೊ ಅದಕ್ಕೆ ಸ್ನೀಸಿಂಗ್ ಅಂತಾರೆ ಅಥವಾ ಸೀನುವಿಕೆ ಅಂತಾರೆ. ಹಾಗಾದರೆ ಈ ಸೀನುವಿಕೆ ಅದು ಹೇಗಾಗ್ತದೆ ಅಂತಂದರೆ, ಈ ಇರಿಟೆಂಟು ಒಳಗಡೆ ಹೋದ ತಕ್ಷಣ ಅದನ್ನು ಹೊರಗಡೆ ದೂಡುವಂತಹ ಪ್ರಕ್ರಿಯೆಯಲ್ಲಿ ಶ್ವಾಸಕೋಶದ ರೋಲ್ ಬಹಳ ಮುಖ್ಯ. ಅಂದರೆ ನೀವು ಒಂದೇ ಸರ್ತಿ ಅಕ್ಷಿ ಅನ್ನುವಾಗ ಅಂತ ಗಾಳಿ ಒಳಗಡೆ ಎಳ್ಕೊಳ್ತೀರಲ್ವ, ಅದು ಲಂಗ್ಸು ಗಾಳಿಯನ್ನು ಹೊರಗಡೆ ಹಾಕಿ ಬಲವಂತವಾಗಿ ಮೂಗಿನ ಮೂಲಕ ಮತ್ತು ಬಾಯಿಯ ಮೂಲಕ ಗಾಳಿಯನ್ನು ತಳ್ಳಿ ಆ ಗಾಳಿಯ ಮೂಲಕ ಆ ಇರಿಟೆಂಟ್ ಪಾರ್ಟಿಕಲ್ ಹೊರಗಡೆ ಬರೋ ಹಾಗೆ ಮಾಡ್ತದೆ. ನೀವೊಂದು ಟ್ರಯಲ್ ಮಾಡಿ ನೋಡಿ, ನಿಮ್ಗೆ ಅರ್ಥ ಆಗ್ತದೆ. ಅಕ್ಷಿ ಅನ್ನುವಾಗ ಏನೆಲ್ಲ ಆಗುತ್ತೆ, ಚೆಸ್ಟ್ದು ಒಳಗಡೆ ಹೋಗುತ್ತೆ ಗಾಳಿ, ಒಂದು ಸರ್ತಿ ಪ್ರೆಸ್ ಆಗಿಬಿಟ್ಟು ಮೂಗಿನ ಹೊರಳೆ ಅಗಲ ಆಗ್ತದೆ, ಬಾಯಿಯಿಂದ ಗಾಳಿ ಬರ್ತದೆ, ಎಲ್ಲ ಕಡೆಯಿಂದ ಗಾಳಿ ಬಂದುಬಿಟ್ಟು ಒಂದು ಫೋರ್ಸ್ಫುಲ್ಲಾಗಿ ಹೊರಗಡೆ ಹೋಗುವಂಥ ಪ್ರಕ್ರಿಯೆಯಲ್ಲಿ ಒಂದು ಶಬ್ದ ಆಗ್ತದೆ. ಆ ಶಬ್ದವೇ ಅಕ್ಷಿ ಅಂತ ಹೇಳ್ಬಿಟ್ಟು. ಸೊ ಈ ತರಹ ಅಕ್ಷಿ ಬರುವಂತಹ ಪ್ರಕ್ರಿಯೆ ಅದು ಇನ್ವಾಲಂಟ್ರಿ, ಅಂದರೆ ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಅದು ನೀವೆಷ್ಟೇ ಅದನ್ನು ಟ್ರೈ ಮಾಡಬಾರ್ದು, ಅದು ಇಂಪಾರ್ಟೆಂಟ್. ನೀವು ಅದನ್ನು ಸಪ್ರೆಸ್ ಮಾಡಲಿಕ್ಕೆ ದಯವಿಟ್ಟು ನೀವು ಸ್ನೀಸಿಂಗನ್ನು ಸಪ್ರೆಸ್ ಮಾಡ್ತೀನಿ, ಅಯ್ಯೋ ತುಂಬ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು, ಅಟ್ ದ ಬೆಸ್ಟ್ ನೀವು ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಅಂತಂದರೆ, ನಿಮ್ಮ ಕರ್ಚೀಪನ್ನು ಮೂಗಿನ ಅಡ್ಡಕ್ಕೆ ಇಟ್ಕೊಂಡು ಸ್ವಲ್ಪ ಸೈಡಿಗೆ ಹೋಗಿಬಿಟ್ಟು ಅಕ್ಷಿ ಮಾಡಿ. ಆವಾಗ ಬಾಕಿಯವರಿಗೆ ಇನ್ಫೆಕ್ಟ್ ಆಗಲ್ಲ. ಅದು ನಾನು ಹೇಳಿದಾಗೆ ಪೋಲನ್, ಏರು, ಸ್ಮೋಕು, ಡಸ್ಟು ಅಲ್ಲದೆ ವೈರಸ್ಗಳು ಒಳಗಡೆ ಹೋದಾಗಲೂ ಹಾಗಾಗ್ಬೋದು, ಬ್ಯಾಕ್ಟೀರಿಯಾಗಳು ಮೂಗಿನ ಮೂಲಕ ಒಳಗೆ ಹೋದಾಗಲೂ ಹಾಗೆ ಆಗ್ಬೋದು ಅಲ್ವಾ. ಸೊ ಹಾಗಾಗಿ ನೀವು ಅಕ್ಷಿ ಮಾಡಿದಾಗ ಇನ್ನೊಬ್ಬರಿಗೆ ಅದನ್ನು ಇನ್ನೊಬ್ಬರು ಸೇವಿಸದ ಹಾಗೆ ತಡಿಬೇಕು ಅಂದರೆ ನೀವು ಕರ್ಚೀಫ್ ಅಥವಾ ಕೈ ಅಡ್ಡ ಇಟ್ಟು, ಕರ್ಚೀಫ್ ಇಲ್ಲ ಅಂದರೆ ಕೈಯನ್ನು ಅಡ್ಡ ಇಟ್ಟುಬಿಟ್ಟು ನೀವು ಸೀನಿ ಅಷ್ಟೇ. ಅದು ನೀವು ಮಾಡಬೇಕಾದಂತಹ ಕರ್ತವ್ಯ. ಆಮೇಲೆ ಈಗ ನಾವು ಸೀನುವಾಗ ಅದರ ಜೊತೆ ಒಂದಷ್ಟು ನೇಸಲ್ ಸೆಕ್ರೀಷನ್ಸು, ಬಾಯಿಯಿಂದ ಎಲ್ಲ ಒಂದಷ್ಟು ದ್ರವ ಈಚೆ ಬರ್ತದೆ ಅಲ್ವಾ, ಡ್ರಾಪ್ಲೆಟ್ಸ್ ಆಫ್ ಇನ್ಫೆಕ್ಷನ್, ಡ್ರಾಪ್ಲೆಟ್ಸ್ ಆಫ್ ಸಲೈವಾ ಆರ್ ನೇಸಲ್ ಸೆಕ್ರೀಷನ್. ಸೊ ಅದು ಗಾಳಿಯಲ್ಲಿ ಹರಡಿ ಇನ್ನೊಬ್ಬರು ಅದನ್ನು ನಿಮ್ಮ ಪಕ್ಕದಲ್ಲಿರೋರು ಸೇವಿಸಿದರೆ ಅವರಿಗೆ ಆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಬರ್ಬೋದು. ಧೂಳು ಇದಾದರೆ ಏನಾಗೋದಿಲ್ಲ, ಬಟ್ ಬ್ಯಾಕ್ಟೀರಿಯಾ ವೈರಸ್ ಬರುವಂಥ ಚಾನ್ಸಸ್ ಇದೆ. ಇದು ಅಲ್ಲದೆ ಏನು ನೀವು ಯಾವಾಗಲೂ ಕಾಯಿಲೆ ಬಂದಾಗಲೇ ಅಕ್ಷಿ ಮಾಡ್ತೀರಾ? ಇಲ್ಲ, ನಿಮ್ಮ ಬಾಯಲ್ಲಿ ನಾರ್ಮಲ್ ಆಗಿರುವಂತಹ ಬ್ಯಾಕ್ಟೀರಿಯಾಗಳು, ನಾರ್ಮಲಾಗಿ ಮೂಗಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಕೂಡ ಏಕದಮ್ ಫೋರ್ಸ್ಫುಲ್ಲಾಗಿ ಎಕ್ಸ್ಪಲ್ಷನ್ ಆಗ್ಬೋದು.
ಶೀತ ಮಾಡುವಂಥ ವೈರಸ್ಸು, ಶೀತ ಉಂಟು ಮಾಡುವಂತಹ ವೈರಸ್ಸು, ಫ್ಲೂ ವೈರಸ್ಸು, ಇವೆಲ್ಲ ಮೂಗಲ್ಲಿ ಸಾಮಾನ್ಯವಾಗಿಯೂ ಇರ್ತವೆ. ಅವು ಅನುಕೂಲ ವಾತಾವರಣಕ್ಕೆ ಕಾಯ್ತಾ ಇರ್ತವೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ ನಿಮಗೆ, ಈ ಕೋವಿಡ್ ಟೈಮ್ನಿಂದಲೂ ಹೇಳ್ತಾನೇ ಇದ್ದೀನಿ, ದಯವಿಟ್ಟು ನೀವು ಪ್ರತಿ 4 ಗಂಟೆಗೊಮ್ಮೆ ಸ್ಟೀಮ್ ಇನಲೇಷನ್ ಮಾಡಿ, ಬಿಸಿ ಗಾಳಿಯನ್ನು, ಬಿಸಿ ಹಬೆಯನ್ನು ತಗೊಳ್ಳಿ. ಯಾಕಂದರೆ ಆ ಹಬೆನಲ್ಲಿ ಸುಮಾರು 32 ಡಿಗ್ರಿ ಸೆಂಟಿಗ್ರೇಡ್ ಇದ್ದರೆ ಆವಾಗ ಬ್ಯಾಕ್ಟೀರಿಯಾಗಳು ನಾಶವಾಗ್ತವೆ, ವೈರಸ್ಗಳು ಕೂಡ ಸ್ವಲ್ಪ ಮಟ್ಟಿಗೆ ನಾಶ ಆಗ್ಬೋದು. ಸೊ ರಿಪೀಟೆಡ್ ಆಗಿ ನೀವು ಅದು ಮಾಡಿ. ಮತ್ತು ವಾರ್ಮ್ ವಾಟರ್ ಗಾರ್ಗ್ಲಿಂಗ್ ಮಾಡಿ, ಬಿಸಿನೀರು ಎಷ್ಟು ತಡಿಲಿಕ್ಕೆ ಆಗ್ತದೋ ಅಷ್ಟು ಬಿಸಿ ಗಳಗಳಗಳ ಅಂದ್ಬಿಟ್ಟು ಗಾರ್ಗಲ್ ಮಾಡಿ ಒಗೀರಿ. ಸೊ ಇದು ನಿಮ್ಮ ಬಾಯಿ ಮತ್ತು ಮೂಗನ್ನು ಶುದ್ಧವಾಗಿಡುತ್ತದೆ. ಇದರಿಂದ ನಿಮಗೆ ಕೂಡ ಕಾಯಿಲೆ ಬರಲಿಕ್ಕಿಲ್ಲ. ಅಲ್ಲದೆ ನೀವು ಸೀನಿದಾಗ ನೀವು ಎಕ್ಸ್ಪೆಲ್ ಮಾಡ್ತೀರಲ್ವ, ಹೊರಗಡೆ ಕಳಿಸ್ತೀರಲ್ವ, ಅದು ಬಾಕಿಯವರು ಸೇವಿಸಿದರೆ ಬರುವಂಥದ್ದು ಕೂಡ ತಪ್ಪಿ ಹೋಗ್ತದೆ ಅಂತೇಳ್ಬಿಟ್ಟು ಹೇಳ್ತೀನಿ. ಸೊ ಸಾಧಾರಣ ಮಟ್ಟಿಗೆ ಯಾವುದಕ್ಕೆಲ್ಲ ನಿಮಗೆ ಸ್ನೀಸ್ ಬರ್ಬೋದು, ಆಗಲೇ ಹೇಳಿದಂತೆ ಡಸ್ಟು, ಸ್ಮೋಕು, ಪೋಲನ್ನು, ಇನ್ನು ಕೆಲವು ಸರಿ ಪರ್ಫ್ಯೂಮ್, ಕೆಲವು ಪರ್ಫ್ಯೂಮ್ ಆಗಲ್ಲ, ಪರಿಮಳ, ನೀವು ಸೆಂಟ್ ಹೊಡ್ಕೊಳ್ತೀರಲ್ವ, ಆ ಸೆಂಟಿನ ಪರಿಮಳಕ್ಕೆ ಆಕ್ಷಿ ಅಂತ ಅನ್ನುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಅದು ಆಗೋದಿಲ್ಲ, ಈ ಸೆಂಟ್ ಪರಿಮಳ ನನಗೆ ಆಗೋದೇ ಇಲ್ಲ ಅಂತೇಳಿ ರೂಮಿಂದ ಓಡೋಗ್ಬಿಡ್ತಾರೆ ಅಕ್ಷಿ ಮಾಡಿಕೊಂಡು. ಆಮೇಲೆ ಕೆಲವು ಘಾಟುಗಳು, ಉದಾಹರಣೆಗೆ ನೀವೀಗ ಮನೆಯಲ್ಲಿ ಒಗ್ಗರಣೆ ಹಾಕ್ತಾ ಇದ್ದಾರೆ ಕಿಚನಲ್ಲಿ ಅಂದರೆ, ನೀವು ಇಲ್ಲಿ ಹಾಲಲ್ಲಿ ಕೂತಿದ್ರು ಕೂಡ ಒಂದು 3-4 ಸತಿ ಅಕ್ಷಿ ಅಂತೀರಂಥ ಘಾಟು. ಪರ್ಫ್ಯೂಮು ಘಾಟು ಅದು ಒಳ್ಳೆಯ ಘಾಟು ಆಗ್ಬೋದು, ಈ ಥರ ಇದರದ್ದು ಮಸಾಲೆ ಘಾಟುಗಳು ಕೂಡ ಆಗ್ಬೋದು ಆ ಘಾಟು. ಆಮೇಲೆ ಕೆಲವು ಔಷಧಿಗಳು ಕೆಲವರಿಗೆ ಆಗೋದಿಲ್ಲ. ಸೊ ಒಂದು ಮಾತ್ರೆ ತಗೊಂಡ ತಕ್ಷಣ ಅಕ್ಷಿ ಅಂತ ಶುರು ಮಾಡಿಬಿಟ್ರೆ ಆ ಮಾತ್ರೆ ಇನ್ನೊಂದು ಸರ್ತಿ ತಗೊಳ್ಬೇಡ ಅಂತ ಅರ್ಥ. ಯಾಕೆಂದರೆ ಅದು ಕೂಡ ಬಾಡಿಯಲ್ಲಿ ಒಂಥರ ರಿಯಾಕ್ಷನ್ ಉಂಟು ಮಾಡ್ಬೋದು. ಮೂಗಿನಲ್ಲಿ ಅಥವಾ ಬಾಯಲ್ಲಿ ತಗೊಳ್ತೀರ, ಆವಾಗ ಬಾಯಿಂದ ಅಕ್ಷಿ ಅಂತೇಳಿ ಈಚೆ ಬರ್ಬೋದು. ಸೊ ಹೀಗೆ ಹಲವಾರು ಕಾರಣಗಳು ಅಕ್ಷಿ ಬರಲಿಕ್ಕೆ ಕಾರಣ ಇದೆ. ಸೀನುವುದು, ನೀವು ಸೀನುವುದು ಅಂದ ತಕ್ಷಣ ನೀವು ಅಂದ್ಕೊಳ್ಬೋದು, ಮೂಗಿನಲ್ಲಿ ಸಿಂಬಳ ಬಂದಾಗ, ಮೂಗಿನಲ್ಲಿ ಸೆಕ್ರೇಷನ್ ಆದಾಗ ನೀವು ಹೋಗ್ಬಿಟ್ಟು ಸೀಟ್ತೀರಲ್ವ, ಅಂತ ಹೇಳಿಬಿಟ್ಟು, ಅದಕ್ಕೂ ಸೀನುವುದು ಅಂತಲೇ ಹೇಳ್ತಾರೆ. ಆದರೆ ಅದನ್ನು ಚೂರು ಮಾಡಿಫೈ ಮಾಡೋಣ ಬೇಕಾದರೆ, ಕನ್ನಡ ಪಂಡಿತರುಗಳು ಅರ್ಥ ಆಗ್ತದೆ ನಾನು ಹೇಳ್ತಾ ಇರೋದು. ಇತ್ತೀಚೆಗೆ ಯಾರೊಬ್ಬರು ಹೊಸ ಪಂಡಿತರು ಕನ್ನಡ ಪಂಡಿತರು ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ, ಅವ್ರ ಹತ್ರ ಕೂಡ ನಿನ್ನೆ ಮಾತಾಡಿದ್ದೆ. ಸೊ ಅವರು ಸರಿಪಡಿಸ್ಕೊಳ್ಬೋದು. ಬಟ್ ನಾನು ಅಷ್ಟು ಇಲ್ಲಿ ಕನ್ನಡ ಪಂಡಿತರಿಗೆ ಖುಷಿಯಾಗೋ ಥರ ಮಾತಾಡೋದಲ್ಲ. ಇಲ್ಲಿ ನಾನು ನನ್ನ ಸಾಧಾರಣವಾದಂತಹ ನನ್ನ ಲೇ ಪರ್ಸನ್ಸ್ಗೆ, ನನ್ನ ಪೇಷಂಟ್ಗಳು ಹೆಚ್ಚಿನವರು ಮಿಡ್ಲ್ ಕ್ಲಾಸ್ ಅಥವಾ ಒಂಚೂರು ಅಪ್ಪರ್ ಮಿಡ್ಲ್ ಕ್ಲಾಸ್ನವರು ಬರ್ತಾರೆ. ಬಡವರು ಬರ್ತಾರೆ, ಬರೋಲ್ಲ ಅಂತೇನಿಲ್ಲ, ನಾನು ಫ್ರೀ ಮಾಡ್ತೀನಿ ಅವರಿಗೆ, ಕನ್ಸಲ್ಟೇಷನ್ ಫೀಸ್ ತಗೊಳ್ಳಲ್ಲ. ರಿಚ್ ಪೀಪಲ್ ಟೇಬಲ್ ಮೇಲೆ ಏನು ಇಡ್ತಾರೋ ಅದನ್ನು ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಗಡೆ ಹಾಕ್ಕೊಳ್ತೀನಿ. ಸೊ ನನಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಕೊನೆಗೆ ದೇವರು ನಾನು ಎಷ್ಟು ಮನೆಗೆ ತಗೊಂಡು ಹೋಗಿ ದುಡ್ಡು ಅಂತ ದೇವರು ಫಸ್ಟಿಗೆ ಡಿಸೈಡ್ ಮಾಡಿರ್ತಾನೆ. ಏನೇ ನಾವು ಆಸೆ ಪಟ್ಟರು ನಮಗೆ ಎಕ್ಸ್ಟ್ರಾ ಸಿಗಲ್ಲ. ಸೊ ಹೀಗೆ ಹಲವಾರು ಕಾರಣಗಳಿಗೆ ಸೀನುಗಳು ಬರ್ತವೆ. ಸೀನುಗಳನ್ನು ತಡೆಯುವುದು ಹೇಗೆ? ನೀವು ತಡಿಬೇಕು ಅಂತ ಇಲ್ಲ, ಆದರೂ ಒಂದೊಂದು ಸರ್ತಿ ನೀವು ಮೂಗಿಗೆ ಒಂಚೂರು ಹತ್ತಿ ಹಿಂಗೆ ಇಟ್ಕೊಂಡ್ರೆ ಸ್ವಲ್ಪ ಅಲ್ಲಿಗೆ ಅದು ಶಮನ ಆಗುವ ಚಾನ್ಸಸ್ ಉಂಟು. ಯಾಕಂದರೆ ಬಾಡಿದು ಇದು ಕಾನ್ಸಂಟ್ರೇಷನ್ ಸ್ವಲ್ಪ ಆ ಕಡೆ ಹೋಗ್ಬಿಡುತ್ತೆ. ಮೂಗಿನ ಹತ್ತಿ ತಗೊಂಡ ತಕ್ಷಣ ಅಂತ ಅಲ್ಲಿಗೆ ನಿಲ್ಲಿಸ್ಬೋದು. ಸೊ ಹೀಗೆ ಅದನ್ನು ಆ್ಯಕ್ಚುಲಿ ನೀವು ಅಕ್ಷಿ ಬಂದರೆ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ನಿಯಂತ್ರಣ ಮಾಡಲಿಕ್ಕೆ ಹೋದಾಗ, ನಾನು ಹೇಳಿದಲ್ಲ, ಇದು ಶ್ವಾಸಕೋಶ ಉಬ್ಬಿರುತ್ತೆ, ಅದನ್ನು ನೀವು ನಿಯಂತ್ರಣ ಮಾಡಿದರೆ ಅಲ್ಲೇ ಅದು ಫಟ್ ಅಂತ ಅದು ಒಡೆಯುವ ಚಾನ್ಸಸ್ ಇದೆ. ಹಾಗೆಯೇ ಮೂಗಿನಲ್ಲಿರುವಂತಹ ರಕ್ತನಾಳ, ಗಂಟಲಲ್ಲಿ ಬಾಯಲ್ಲಿರುವಂತಹ ರಕ್ತನಾಳ ಕೂಡ ಬರ್ಸ್ಟ್ ಆಗಿ ರಕ್ತಸ್ರಾವ ಆಗ್ಬೋದು. ಸೊ ನಿಮಗೆ ಒಂದು ಬಹಳ ಮುಖ್ಯವಾದಂತಹ ನಿಮಗೆ ಒಂದು ಉಪದೇಶ ಏನು ಅಂತಂದರೆ, ದಯವಿಟ್ಟು ಸೀನನ್ನು ತಡೆದಿಡ್ಕೋಬೇಡಿ, ಸಪ್ರೆಸ್ ಮಾಡಬೇಡಿ ಅಂಥೇಳಿ ನಾನು ಹೇಳ್ತೀನಿ. ಆದಷ್ಟು ಗಲೀಜು ಏನಿದ್ರೂ ಹೋಗಿಬಿಡಲಿ ಆಚೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಇನ್ನೇನಿದೆ ಸೀನಿನಲ್ಲಿ, ಸಾಧಾರಣ ಮಟ್ಟಿಗೆ ಎಲ್ಲ ಕಾರಣಗಳು ನಾನು ಹೇಳಿ ಆಯಿತು. ಕೆಲವು ಔಷಧಿಗಳಿಂದ ಆಗ್ಬೋದು ಅಂತ ಕೂಡ ಹೇಳಿದ್ದೀನಿ. ಆಮೇಲೆ ಸೀನುವನ್ನು ತಡಿಬೇಡಿ ಅಂತ ಕೂಡ ಹೇಳಿದ್ದೀನಿ. ಒಂದು ತಮಾಷೆಯ ಪ್ರಸಂಗ ಹೇಳಿಬಿಟ್ಟು ಕೊನೆಗೆ ಮುಗಿಸ್ತೀನಿ. ಇದನ್ನು ನಾನು ಇವತ್ತು ಮಾಡಲಿಕ್ಕೆ ಕಾರಣ, ಒಂದು ಪೇಷಂಟು,
ಅವರಿಗೆ ಸೀನ್ ಬರ್ತಾಯಿತ್ತು. ನಾನು ನೇಸಲ್ ಪಾಲಿಪ್ ದಪ್ಪ ಆದಾಗಲಾಗತ್ತೆ. ಕೋಲ್ಡ್ ಆಗಿಬಿಟ್ಟು ನೇಸಲ್ ಪಾಲಿಪ್ ಬಗ್ಗೆ ಮಾತಾಡೋದು, ಒಳಗಡೆ ದುರ್ಮಾಂಸ ಬೆಳೆದಿರೋದು. ಅದು ದುರ್ಮಾಂಸ ಬೆಳೆದಿದ್ರೆ ಅದು ಕಾನ್ಸ್ಟೆಂಟ್ ಇರಿಟೇಷನ್ ಆಗುತ್ತೆ. ಸೊ ಎನಿ ಇರಿಟೇಷನ್ ಇನ್ ದ ನೋಸ್ ಮೇ ಕಾಸ್ ಸ್ನೀಸಿಂಗ್. ಸೊ ನೇಸಲ್ ಪಾಲಿಪ್ ಕೂಡ ಒಂದು ಕಾರಣ ಸೀನ್ ಬರಲಿಕ್ಕೆ. ಫಸ್ಟ್ ಕೋಲ್ಡ್ ಆಗ್ತದೆ, ಪಾಲಿಪ್ ದಪ್ಪ ಆಗ್ತದೆ, ಅದು ಆ ಕಡೆ ಈ ಕಡೆ ಟಚ್ ಆಗಿಬಿಟ್ಟು ಇರಿಟೇಷನ್ ಆಗಿಬಿಟ್ಟು ಅಕ್ಷಿ ಬರ್ತದೆ. ಸೊ ಆ ಥರ ನೇಸಲ್ ಪಾಲಿಪ್ ದಪ್ಪ ಆಗಿಬಿಟ್ಟು ಕೂಡ ಅಕ್ಷಿ ಬರ್ಬೋದು. ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂದರೆ ಮೂಗಿನ ಮಧ್ಯದಲ್ಲಿರುವಂತಹ ಒಂದು ಗೋಡೆ ಇದೆಯಲ್ಲ, ಆ ಗೋಡೆ ಸ್ವಲ್ಪ ಶೀತ ಆದಾಗ ಸ್ವಲ್ಪ ಇನ್ನೂ ದಪ್ಪ ಆಗ್ತದೆ. ಸೊ ಒಂದು ಕಡೆ ಉಸಿರಾಡಲಿಕ್ಕೆ ಕಷ್ಟ ಆಗ್ತದೆ. ಆವಾಗ ಉಸಿರಾಟಕ್ಕೆ ಒಂಥರ ಫೋರ್ಸ್ನಲ್ಲಿ ಉಸಿರಾಡಬೇಕಾಗ್ತದೆ. ಆವಾಗ ಕೂಡ ಅಕ್ಷಿ ಬರ್ಬೋದು. ಸೊ ಹೀಗೆ ಒಬ್ಬ ಪೇಷಂಟಿಗೆ ಅದು ಪ್ರಾಮಿಸ್ ಮಾಡಿದ್ದೆ. ಕೊನೆಗೆ ಪ್ರಿಸ್ಕ್ರಿಪ್ಷನ್ ಬರೀಲಿಕ್ಕೆ ಹೊರಟೆ. ಆವಾಗ ಹೆಸರೇನಮ್ಮ ಅಂತ ಕೇಳಿದೆ. ಸೊ ಅಕ್ಷತಾ ಅಂತ ಹೇಳಿದ್ಲು. ಅವಾಗ ಕರೆಕ್ಟಾಗಿದೆ, ಅಕ್ಷಿ ಬರೋವಳು ಅಕ್ಷತಾ ಅಂತ ಹೇಳಿಬಿಟ್ಟು. ಅಕ್ಷತಾ, ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡ, ನೀನು ಕೇಳುವಾಗ ನೀನು ವರ್ಲ್ಡ್ ಫೇಮಸ್ ಆಗಿಬಿಡ್ತೀಯ ಇವಾಗ ಡಾಕ್ಟರ್ ಭಟ್ ಅವರ ಯೂಟ್ಯೂಬ್ ಮೂಲಕ. ಎನಿವೇ, ಸೊ ದ್ಯಾಟ್ ವಾಸ್ ಅದು ನನಗೆ ನಿನ್ನೆ ಪ್ರೇರಣೆ, ಇವತ್ತು ಮಾತಾಡಲಿಕ್ಕೆ ಅಂಥೇಳಿ ಅದು ನನಗೆ ಪ್ರೇರಣೆ ಕೊಟ್ಟಿತ್ತು. ಸೊ ಹೀಗೆ ಸೀನು ಯಾಕೆ ಬರುತ್ತೆ, ಹೇಗುಂಟಾಗುತ್ತೆ, ಅದನ್ನು ತಡೆಯಲಿಕ್ಕೆ ಹೋಗಬೇಡಿ ಇತ್ಯಾದಿ ಒಂದಷ್ಟು ವಿಷಯಗಳು ನಿಮಗೆ ಈ ಮೂಲಕ ತಿಳಿಸಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬನ್ನು ಕೇಳಿಸ್ಕೊಳ್ಳಿ, ಫ್ರೆಂಡ್ಗಳಿಗೆ ರೆಕಮೆಂಡ್ ಮಾಡಿ, ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳಿ. ಆಮೇಲೆ ಕಾಮೆಂಟ್ಸ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ಸ್ ಬರೆಯಿರಿ. ನನಗೆ ಅದು ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೊಡುತ್ತೆ. ಪ್ರತಿ ಭಾನುವಾರನೂ ಒಂದು ಅರ್ಧ ಗಂಟೆ ಮಾಡಲಿಲ್ಲ ಅಂತಂದರೆ ನನಗೂ ಸರಿ ಹೋಗಲ್ಲ. ಇನ್ಯಾವುದೇ ಖರ್ಚು ಮಾಡಲಿಕ್ಕಾಗೋದಿಲ್ಲ. ಖರ್ಚಿಲ್ಲದೆ ಒಂದು ಜನಗಳ ಸೇವೆ ಮಾಡಬೇಕಂದ್ರೆ ಸ್ವಲ್ಪ ಅವರಿಗೆ ವೈದ್ಯಕೀಯ ಜ್ಞಾನ ಕೊಡೋಣ ಅಂತ, ಆ ಉದ್ದೇಶಕ್ಕೆ ನಾನು ಮಾತಾಡ್ತಾ ಇರೋದು ಅಂತ ಹೇಳಿ ಇವತ್ತಿನ ಈ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.